ಕರ್ನಾಟಕ ಕನ್ನಡ ಸಾಹಿತ್ಯ ಲೋಕ ಮತ್ತು ಬಸವ ಸಾಹಿತ್ಯ ವೇದಿಕೆ ನೆಲಮಂಗಲ ವತಿಯಿಂದ ರಾಜ್ಯ ಮಟ್ಟದ ಕವಿಗೋಷ್ಠಿಯನ್ನು ನೆಲಮಂಗಲದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಕನ್ನಡ ಸಾಹಿತ್ಯ ಸಂಭ್ರಮ ಕವಿಗೋಷ್ಠಿ ಮತ್ತು ಅಭಿನಂದನಾ ಸಮಾರಂಭದ ಉದ್ಘಾಟನೆಯನ್ನ ಕರ್ನಾಟಕ ಹೈಕೋರ್ಟ್ ನ್ಯಾಯವಾದಿಗಳಾದ ಡಿ. ಮಲ್ಲಿಕಾರ್ಜುನ ಸ್ವಾಮಿ ಅವರು ಮಾಡಿದ್ರೆ, ಬಸವ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರಾದ ಶಿವಪ್ರಸಾದ್ ಆರಾಧ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ದೂರದರ್ಶನ ಹಾಗೂ ಆಕಾಶವಾಣಿ ಸಂಗೀತ ಕಲಾವಿದರಾದ ಪಂಡಿತ್ ಶ್ರೀ ದೇವೇಂದ್ರ ಕುಮಾರ್ ಪತ್ತಾರ್ ಅವರು, ಕನ್ನಡ ಸಾಂಸ್ಕೃತಿಕ ರಂಗದ ಅಧ್ಯಕ್ಷರಾದ ಡಿ. ಸಿದ್ದರಾಜು, ಪ್ರಜಾಕವಿ ಎನ್.ಆರ್. ನಾಗರಾಜು ಸೇರಿದಂತೆ ಇನ್ನಿತರ ಮುಖ್ಯ ಅತಿಥಿಗಳು ಆಗಮಿಸಿದ್ರು. ಉಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಗೂ ಸಮಾಜ ಸೇವಕರಾದ ರಮೇಶ್ ರವರು ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ್ರು. ಇನ್ನು ಕವಿಗೋಷ್ಠಿ ಕಾರ್ಯಕ್ರಮದ ಉಪಸ್ಥಿತಿಯನ್ನ ಸಮಾಜ ಸೇವಕ ಚಂದ್ರಶೇಖರ್ ಯಾದವ್, ಕವಯತ್ರಿ ಡಾಕ್ಟರ್ ಯಶೋಧ ವಹಿಸಿದ್ರೆ, ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮೂಡಿ ಬರುವ ದೃಷ್ಟಿಯಿಂದ ಕಾರ್ಯಕ್ರಮದ ನಿರೂಪಣೆಯನ್ನು ಸಾಹಿತಿ ವೆಂಕಟೇಶ ಚೌತಾಯಿ ವಹಿಸಿದ್ರು. ಕವಿಗೋಷ್ಠಿ ಅಧ್ಯಕ್ಷತೆಯನ್ನು ಯುವ ಸಾಹಿತಿ ಹಾಗೂ ಜೀವರಕ್ಷಕ ಪ್ರಶಸ್ತಿ ಪುರಸ್ಕೃತ ಆನಂದ್ ವೈ ಮೌರ್ಯ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ಲೇಖಕರು ಹಾಗೂ ನಿವೃತ್ತ ಉಪನಿರ್ದೇಶಕರಾದ ಎಂ.ವಿ. ನೆಗಳೂರ, ಹಿರಿಯ ಸಾಹಿತಿ ಬಿದನೂರು ಸೋಮಣ್ಣ, ದೊಡ್ಡೇರಿ ಬೈಲಪ್ಪ ಸೇರಿದಂತೆ ಇನ್ನಿತರ ಕವಿಗಳು ವಹಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ನಮಸ್ಕಾರ. ಕರ್ನಾಟಕ ಕನ್ನಡ ಸಾಹಿತ್ಯ ಲೋಕ ಮತ್ತು ಬಸವ ಸಾಹಿತ್ಯ ವೇದಿಕೆ ನೆಲಮಂಗಲ ಇವರ ಸಹಯೋಗದಲ್ಲಿ ಇವತ್ತು ರಾಜ್ಯ ಮಟ್ಟದ ಕವಿಗೋಷ್ಠಿ ನಮ್ಮ ನೆಲಮಂಗಲದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ನೆರವೇರ್ತಾ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ಪ್ರಜಾಕವಿಗಳಾದಂಥ ಎನ್.ಆರ್. ನಾಗರಾಜ್ ಸರ್ ಅವರು ಹಾಗೂ ನಮ್ಮ ತಾಲೂಕಿನ ಪ್ರತಿಭೆ ಮತ್ತು ಕವಿಯಾದಂತಹ ಶಿವಪ್ರಸಾದ್ ಆರಾಧ್ಯ ಅವರು ಈ ಒಂದು ಕವಿಗೋಷ್ಠಿಯನ್ನು ಆಯೋಜನೆ ಮಾಡಿರ್ತಾರೆ. ಈ ಒಂದು ಕವಿಗೋಷ್ಠಿಯಲ್ಲಿ ನನಗೆ ಒಂದು ಮುಖ್ಯವಾದಂಥ ಜವಾಬ್ದಾರಿಯನ್ನು ಕೊಟ್ಟು ಈ ಕರ್ನಾಟಕ ರಾಜ್ಯದಿಂದ ಬಂದಿರತಕ್ಕಂಥ ಕವಿಗಳ ಗೋಷ್ಠಿಗಳಲ್ಲಿ ತಾವು ಅಧ್ಯಕ್ಷರಾಗಬೇಕು ಅಂತ ಹೇಳ್ಕೊಂಡಾಗ ನಮ್ಗೆ ಭಾಳ ಸಂತೋಷದ ವಿಚಾರ ಆಯಿತು. ಹಾಗಾಗಿ ಕವಿಗೋಷ್ಠಿ ಅಧ್ಯಕ್ಷತೆಯನ್ನು ನನಗೆ ವಹಿಸ್ಕೊಟ್ಟಿದ್ದಾರೆ. ಜೊತೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಾದಂಥ ಬೀದರ್, ಗುಲ್ಬರ್ಗ, ಬೆಳಗಾವಿ, ಮಂಡ್ಯ, ಮೈಸೂರು, ಹಾಸನ, ಶಿವಮೊಗ್ಗ ಮತ್ತು ಬೆಂಗಳೂರು, ಗ್ರಾಮಾಂತರ ಜಿಲ್ಲೆಗಳು ಸೇರಿದಂತೆ ಹಲವಾರು ವಿಭಾಗಗಳಿಂದ ಇವತ್ತು ಎಲ್ಲ ಕವಿಗಳು, ಕವಯತ್ರಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವಿತೆಗಳನ್ನು ಇಲ್ಲಿ ವಾಚನ ಮಾಡುವುದರ ಮೂಲಕ ಮುಂದಿನ ಕನ್ನಡವನ್ನು ಅಭಿವೃದ್ಧಿಪಡಿಸುವಲ್ಲಿ, ಕನ್ನಡವನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಪ್ರೋತ್ಸಾಹದಾಯಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕೆಲಸಗಳನ್ನು ನಮ್ಮ ಸಾಹಿತಿಗಳು, ಕವಿಗಳು, ಚಿಂತಕರು ಮಾಡ್ತಕ್ಕಂಥದ್ದು ಇಂಥ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಎಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸುತ್ತೇನೆ. ನಂತರ ರಾಜ್ಯ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಕವಿಗಳು ಕಾವ್ಯಗಳ ವಾಚನ ಮಾಡಿದ್ರು. ನನ್ನ ಕವನದ ಶೀರ್ಷಿಕೆ ಪ್ರಾರ್ಥನೆ. ನನ್ನ ಮೊದಲ ಪ್ರೀತಿ, ಕೊನೆಯ ಪ್ರೀತಿ ಕನ್ನಡವೇ ಆಗಿರುವುದರಿಂದ ಈ ಪ್ರಾರ್ಥನೆ ಎನ್ನುವಂಥ ಶೀರ್ಷಿಕೆಯ ಅಡಿಯಲ್ಲಿ ಕವನವನ್ನು ರಚನೆ ಮಾಡಿದ್ದಾರೆ. ಕಮ್ನುಡಿಯ ಕವನ ಮಾಲೆಯ ಕಟ್ಟ ಹೊರಟಿಗೆ ಕೀರ್ತಿ ವೆತ್ತ ಕನ್ನಡಾಂಬೆಯ ಕರುಣ ಕುಡಿಗಳೇ. ಕಮ್ನುಡಿಯ ಕವನ ಮಾಲೆಯ ಕಟ್ಟ ಹೊರಟಿಗೆ ಕೀರ್ತಿ ವೆತ್ತ ಕನ್ನಡಾಂಬೆಯ ಕರುಣ ಕುಡಿಗಳೇ.
ನುಡಿದ ಸೊಂಪಾದ ಚಂಪುವಿನ ಕಂಪುಗೆದ ಚಂಪಕವನೇ ಈ ಗಾಂಪನಿಗಿತ್ತು ಮೊಗ ಕೆಂಪೇರಿಸಿದ. ಪೊನ್ನನಿಗೆ ಹಗೆ ನಾನಲ್ಲ ಪೊರೆ ಎಂದು ಪೀಡಿಸಲು ಸನ್ನೆಗೈದು ಸನಿಹ ಕರೆದು ಮನ್ನಣೆಯಲ್ಲಿ ಬೆನ್ನು ತಟ್ಟಿ ಹೊನ್ನ ಕನ್ನಿಕೆಯ ಪ್ರಾಸ ನೀರ್ದಾವರೆಯ ಹೂದಿಂದ ನವಿರಾದ ನೊಗದುದ್ದ ನೀಡಿದ ನೆಲಿವಿನಿಂದ. ರನ್ನನೊಳು ನನ್ನಯ ಬನ್ನವನು ಭಿನ್ನವಿಸೆ ಚೆನ್ನಾಯ್ತು ಚೆನ್ನಿಗನೇ ನಿನಗೆ ಮುನ್ನಾರು ಸಮ್ಮಾನಿಸಿಲ್ಲವಿದರಿಂದ ನನ್ನಿತಾನೇ ಪನ್ನೀರು ಪ್ರೋತ್ಸಾಹಿಸಿದ ಪದಮೈದಲೆಯ ನನಗಿತ್ತ. ಆಂಡಯ್ಯನೊಳು ಆನಂದದಿ ಅಲವತ್ತುಕೊಳ್ಳಲು ಅಣಕಿಸದೆ ಆರಾಧನೆಗೆ ಅಗ್ರವಾಗಲೆಂದು ಆಶಿಸಿ ಅಳಿಯದ ಅಚ್ಚಗನ್ನಡದ ಅದಿರ್ಗಂತಿಯನ್ನು ಆನಿಸಿ ಅವಧಾನಿಯಂತೆ ಅಮಿತೋತ್ಸಾಹದಿಂದ ಹಾರೈಸಿದ. ಈ ಅವನಿಗೆ ಅಗ್ರಾಣಿ ಅಮ್ಮ ಕನ್ನಡತೆಯೇ ಅಗ್ಗಳದ ಅಲರ್ಮಾಲೆಯ ಅಲಗಿಸದೆ ತಂದಿಹೆನು. ಈ ಅವನಿಗೆ ಅಗ್ರಾಣಿ ಅಮ್ಮ ಕನ್ನಡತೆಯೇ ಅಗ್ಗಳದ ಅಲರ್ಮಾಲೆಯ ಅಲಗಿಸದೆ ತಂದಿಹೆನು. ಅವತರಿಸಿ ಅರ್ಪಿಸಿಕೊಂಡು ಹರಸಂಹರ್ಷದಿ ಅನ್ಯನು ನಾನಲ್ಲ ಅಪ್ಪಟ ಕನ್ನಡಿಗನು. ಅವತರಿಸಿ ಅರ್ಪಿಸಿಕೊಂಡು ಹರಸಂಹರ್ಷದಿ ಅನ್ಯನು ನಾನಲ್ಲ ಅಪ್ಪಟ ಕನ್ನಡಿಗಳು. ಅವಕಾಶಕ್ಕಾಗಿ ಧನ್ಯವಾದಗಳು. ಗೆಳೆತನ ಗೆಳೆಯ ಈ ಸಿಕ್ಕ ಮೇಲೆ ಬದುಕು ಬದಲಾಯಿತು. ಕಹಿಯ ಮರೆಯಾಗಿ ಸಿಹಿಯ ಮನವಾಯಿತು. ಕಹಿಯು ಮರೆಯಾಗಿ ಸಿಹಿಯ ಮನವಾಯಿತು. ಸಿರಿತನ ಬಡತನದ ಅಂತರಗಳಿಲ್ಲ. ಮೇಲು ಕೀಳೆಂಬ ಭಾವನೆಗಳಿಲ್ಲ. ಸಿರಿತನ ಬಡತನದ ಅಂತರಗಳಿಲ್ಲ. ಮೇಲು ಕೀಳೆಂಬ ಭಾವನೆಗಳಿಲ್ಲ. ಮನವೇ ಗೆಳೆತನವೆಂದರೆ ಸ್ಫೂರ್ತಿಯ ಚಿಲುಮೆ. ಕಷ್ಟ ಸುಖದ ಸಮಾನ ಈ ಒಲುಮೆ. ಕಷ್ಟ ಸುಖದ ಸಮಾನ ಈ ಒಲುಮೆ. ಕಲ್ಮಶವ ಅಳಿಸಿ ನಿಷ್ಕಲ್ಮಶ ಮನ ಬೆಳಗಿಸುವೆ. ಕಲ್ಮಶವ ಅಳಿಸಿ ನಿಷ್ಕಲ್ಮಶವ ಮನ ಬೆಳಗಿಸುವೆ. ಕಷ್ಟಕ್ಕೆ ಕೈ ಹಿಡಿದು ಪ್ರೀತಿಯ ದೀಪ ಹಚ್ಚಿಸುವೆ. ಕಷ್ಟಕ್ಕೆ ಕೈ ಹಿಡಿದು ಪ್ರೀತಿಯ ದೀಪ ಹಚ್ಚಿಸುವೆ. ಅಪನಂಬಿಕೆಯ ತೊರೆದು ನಂಬಿಕೆಯ ನಾ ಕಾಯುವೆ. ಅಪನಂಬಿಕೆಯ ತೊರೆದು ನಂಬಿಕೆಯ ನಾ ಕಾಯುವೆ. ನಿನಗೆ ಎಷ್ಟೇ ಕಷ್ಟ ಬಂದರೂ ನಾ ನಿನ್ನ ಜೊತೆ ನಿಲ್ಲುವೆ. ನಿನಗೆ ಎಷ್ಟೇ ಕಷ್ಟ ಬಂದರೂ ನಾ ನಿನ್ನ ಜೊತೆ ನಿಲ್ಲುವೆ. ಪ್ರೀತಿ ಸ್ನೇಹಕ್ಕೆ ನಂಬಿಕೆಯ ದೀಪ ಹಚ್ಚುವೆ. ನನಗಾಗಿ ಪರಿತಪಿಸುವ ನಿನ್ನ ಮನವ ನಾ ಕಾಯುವೆ. ನನಗಾಗಿ ಪರಿತಪಿಸುವ ನಿನ್ನ ಮನವ ನಾ ಕಾಯುವೆ. ಬಾಳ ಪದದ ಮೌನ ಯಾನಕ್ಕೆ ನಾ ನಗುವಾಗುವೆ. ಬಾಳ ಪದದ ಮೌನ ಯಾನಕ್ಕೆ ನಾ ನಗುವಾಗುವೆ. ನಂಬಿಕೆಯ ಸ್ನೇಹಕ್ಕೆ ಕನ್ನಡಿಯಂತೆ ಬೆಳಕಾಗುವೆ. ನಂಬಿಕೆಯ ಸ್ನೇಹಕ್ಕೆ ಕನ್ನಡಿಯಂತೆ ಬೆಳಕಾಗುವೆ. ನಿರಾಸೆಯ ಅಲೆಗಳ ತೊರೆದು ನಾ ನಗಿಸುವೆ. ನಿರಾಸೆಯ ಅಲೆಗಳ ತೊರೆದು ನಾ ನಗಿಸುವೆ. ಆಸರೆಯ ದೀಪವ ಹಚ್ಚಿ ಮನ ಬೆಳಗಿಸುವೆ. ಆಸರೆಯ ದೀಪವ ಹಚ್ಚಿ ಮನ ಬೆಳಗಿಸುವೆ. ವಂದನೆ. ಆಮಿಷಕ್ಕೆ ಸತ್ತದ್ದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ತದ್ದು ಕೋಟಿ ಕೋಟಿ, ನಿನಗಾಗಿ ಸತ್ತದ್ದು ನಾ ಯಾರನ್ನು ಕಾಣೆ ಗುಹೇಶ್ವರ ಅಂತ ಹೇಳ್ತಾ ನನ್ನ ಕವನದ ಶೀರ್ಷಿಕೆ ಶ್ರಮಜೀವಿ ಅಪ್ಪ. ಅಪ್ಪನೇ ನಮ್ಮ ಪಾಲಿನ ಸಂಸಾರದ ಬಾಳಿನ ಬಂಡಿ. ನೋವ ನುಂಗಿ ಬಾಂಧವ್ಯ ಬೆಸೆದ ಸಹನೆಯ ಕೊಂಡಿ. ನಮ್ಮ ಅಭ್ಯುದಯದ ಏಳಿಗೆಗೆ ನೀನೇ ಶ್ರಮದ ಹುಂಡಿ. ದುಡಿಮೆಗಾಗಿ ನಡೆದು ನಡೆದು ಸವೆದಿಹವು ನಿಮ್ಮಯ ಮಂಡಿ. ನಿನ್ನ ಬಟ್ಟೆಗಳೆಲ್ಲ ಹರಿದ ತೂತಿನ ನಕ್ಷತ್ರಗಳ ಕಿಂಡಿ. ನಮಗಾಗಿ ದುಡಿದೆ ನಿನಗಾದರೂ ಚಳಿ ಮಳೆ ಗಾಳಿ ತಂಡಿ. ನಮ್ಮೆಲ್ಲರ ತುತ್ತಿನ ಚೀಲ ತುಂಬಿಸಲು ಮೈಯನ್ನು ಹಿಂಡಿ. ನಡೆಸಿರುವೆ ಬಡತನದ ನುಂಗಿ ಬಾಳ ಬವಣೆಯ ಬಂಡಿ. ಮಕ್ಕಳ ಭವ್ಯ ಭವಿಷ್ಯಕ್ಕೆ ಶ್ರೇಯಸ್ಸಿಗಾಗಿ ಮಗವನ್ನು ಒತ್ತು. ನಿನ್ನ ಜೊತೆ ನಮಗಾಗಿ ದುಡಿದವು ಗಾಡಿ ಮತ್ತು ಜೋಡೆತ್ತು. ಹಸಿವ ನೀಗಿಸಿ ಉಣ್ಣಿಸಿದೆ ಹಸಿದ ಉದರಕ್ಕೆ ಶ್ರಮದ ತುತ್ತು. ಅಪ್ಪ
ನಿನ್ನ ಆದರ್ಶವೇ ನಮ್ಮ ಪಾಲಿನ ಅಕ್ಷಯ ಸಂಪತ್ತು. ಕಿತ್ತು ತಿನ್ನುವ ಬಡತನದ ಅಲೆಗಳ ಆರ್ಭಟದ ಅಬ್ಬರ, ಮನೆಯಲ್ಲಿ ಮನ ಕಲಕುವ ಆರ್ಥಿಕ ಹಣದುಬ್ಬರ, ನಮ್ಮ ಸಾಕಲು ತುಂಬಿದೆ ಅದೆಷ್ಟೋ ತಿಪ್ಪೆಗಳಲ್ಲಿ ಗೊಬ್ಬರ, ಸಾಲವ ಮಾಡಿ ಮಕ್ಕಳಿಗೆ ಮದುವೆಗೆ ಹಾಕಿಸಿ ಚಪ್ಪರ. ಅಪ್ಪ, ನಮ್ಮೆಲ್ಲರ ಜವಾಬ್ದಾರಿಯ ಹೊತ್ತ ಪ್ರತಿನಿಧಿ, ನಮ್ಮ ರಕ್ಷಣೆಗೆ ನಿನ್ನ ಮನವು ಕಾಯುತ್ತಿತ್ತು ರಸ್ತೆ ಬದಿ, ಕುಡಿಗಳ ಉಜ್ವಲ ಭವಿಷ್ಯಕ್ಕೆ ಹರಿಸಿದೆ ಬೆವರ ನದಿ. ನಿನ್ನ ಕರವೇ ಪಂಚಾಮೃತ ಚರಣಗಳೇ ಪುಣ್ಯ ಸನ್ನಿಧಿ. ಅಪ್ಪ, ನಿನ್ನ ಕರವೇ ಪಂಚಾಮೃತ ಚರಣಗಳೇ ನಿನ್ನ ಪುಣ್ಯ ಸನ್ನಿಧಿ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ನಮಗೂ ಸ್ವಲ್ಪ ಜಾಗ ಕೊಡಿ. ನಮಗೂ ಸ್ವಲ್ಪ ಜಾಗ ಕೊಡಿ, ನಿಮ್ಮ ಸ್ಥಾನ ಬಿಟ್ಟು ಕೊಡಲು ನಾವು ಕೇಳುತ್ತಿಲ್ಲ. ನಮಗೂ ಸ್ವಲ್ಪ ಜಾಗ ಕೊಡಿ, ನಿಮ್ಮ ಸ್ಥಾನವನ್ನು ಬಿಟ್ಟು ಕೊಡಲು ಕೇಳುತ್ತಿಲ್ಲ. ನಿಮ್ಮಿಂದ ಅದನ್ನು ಕಿತ್ತುಕೊಳ್ಳುವ ಪ್ರಯತ್ನದಲ್ಲೂ ನಾವಿಲ್ಲ. ವಿನಮ್ರವಾಗಿ ಕೇಳುತ್ತಿದ್ದೇವೆ, ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ಜಾಗ ಕೊಡಿ. ಅಲ್ಲೇ ಪಕ್ಕದಲ್ಲೇ ಸ್ವಲ್ಪ ಜಾಗ ಕೊಡಿ. ಹುಟ್ಟುತ್ತಲೇ ಹುಣ್ಣೆಂಬ ಪಟ್ಟವನ್ನು ಕಟ್ಟಿದಿರಿ, ಬೆಳೆಯುತ್ತಲೇ ಅಬಲೆ ಎಂಬ ಹೆಸರನ್ನು ಇಟ್ಟಿರಿ. ಬುದ್ಧಿಯನ್ನು ಮೊಣಕಾಲಿನ ಕೆಳಗೆಂದಿರಿ, ಆದರೂ ನಮ್ಮ ಸಹನೆಯ ಗೋಡೆ ಕುಸಿಯಲಿಲ್ಲ. ನಿಮ್ಮ ವಿರುದ್ಧ ನಾವು ದಂಗೆ ಏಳಲಿಲ್ಲ. ನಮ್ಮದೊಂದೇ ಬೇಡಿಕೆ, ನಮಗೂ ಸ್ವಲ್ಪ ಜಾಗ ಕೊಡಿ, ನಮಗೂ ಸ್ವಲ್ಪ ಜಾಗ ಕೊಡಿ. ಕುಟುಂಬದ ಹೊಣೆ ಹೆಗಲಿಗೇರಿಸಿದಿರಿ, ಪಾಲನೆ ಪೋಷಣೆಗೆ ಕಾರ್ಯಕ್ಷೇತ್ರ ಸೀಮಿತಗೊಳಿಸಿದಿರಿ. ಬಾಲ್ಯದಿಂದ ಮುಕ್ತಿ ಹೊಂದುವವರೆಗೂ ಇನ್ನೊಬ್ಬರ ಸುಪರ್ತಿನಲ್ಲೇ ಹೆಣ್ಣಿನ ಜೀವ ಭಾವ ನಲುಗುವುದು. ಇದು ಹೆಣ್ಣೆಂಬ ಜನ್ಮದಾತ್ರಿಯ ಭಾಗ್ಯವೇ? ನಮಗೂ ಬದುಕಲು ಸ್ವಲ್ಪ ಜಾಗ ಕೊಡಿ, ನಮಗೂ ಬದುಕಲು ಸ್ವಲ್ಪ ಜಾಗ ಕೊಡಿ. ಆಸೆ ಆಕಾಂಕ್ಷೆಗಳನ್ನು ಗರ್ಭದಲ್ಲೇ ಅದುಬಿಟ್ಟಾಯಿತು. ಆಕಾಶದಲ್ಲಿ ಹಾರಾಡುವ ಬಯಕೆಯನ್ನು ಒಲೆಯಲ್ಲಿ ಸುಟ್ಟಾಯಿತು. ಸಮುದ್ರದಲ್ಲಿ ಈಜಾಡುವ ಕನಸನ್ನು ಬಚ್ಚಲ ತೊಟ್ಟಿಯಲ್ಲೇ ಮುಳುಗಿಸಲಾಯಿತು. ನಾಳೆ ಎಂಬ ನೇಸರನ ಪ್ರಖರತೆಗೆ ಅರಳುವ ಮುನ್ನವೇ ಬಾಡಿದ ಕುಸುಮ ಹೆಣ್ಣಿನ ಜೀವನವಾಯಿತು. ನಮಗೂ ಕನಸು ಕಾಣಲು ಬಿಡಿ, ಬದುಕಲು ಸ್ವಲ್ಪ ಜಾಗ ಕೊಡಿ. ಮಂದಿರಗಳ ಒಡೆದು ಮಹಲ್ ಕಟ್ಟಿಸಿಕೊಡು ಎಂದು ಕೇಳಲಾರೆವು. ಮಂದಿರಗಳ ಒಡೆದು ಮಹಲ್ ಕಟ್ಟಿಸಿಕೊಡು ಎಂದು ಕೇಳಲಾರೆವು. ಸ್ವಾತಂತ್ರ್ಯದ ನೆಪದಲ್ಲಿ ಸ್ವೇಚ್ಛಾಚಾರಕ್ಕೆ ಇಳಿಯಲಾರೆವು. ಸ್ವಾತಂತ್ರ್ಯದ ನೆಪದಲ್ಲಿ ಸ್ವೇಚ್ಛಾಚಾರಕ್ಕೆ ಇಳಿಯಲಾರೆವು. ಅಡಿಗಡಿಗೂ ಸ್ವಾರ್ಥ ಮೆರೆವ ರಾಜಕಾರಣಿಗಳೂ ಆಗಲಾರೆವು. ನಿಮ್ಮ ಮನೆಯಲ್ಲಿರುವ ಅಕ್ಕ ತಂಗಿಯರಂತೆ ಗೌರವವನ್ನು ನಿಮ್ಮಿಂದ ಬಯಸುವೆವು. ನಿಮ್ಮ ಮನೆಯಲ್ಲಿರುವ ಅಕ್ಕ ತಂಗಿಯರಂತೆ ಗೌರವವನ್ನು ನಿಮ್ಮಿಂದ ಬಯಸುವೆವು. ನಮಗೂ ಬದುಕಲು ಬಿಡಿ, ಸ್ವಲ್ಪ ಜಾಗ ಕೊಡಿ. ಪೊಕ್ಕು ಆಸೆ ಆಮಿಷಗಳಿಗೆ ಒಳಪಡಬೇಡಿ. ಪೊಕ್ಕು ಆಸೆ ಆಶ್ವಾಸನೆ ಆಮಿಷಗಳಿಗೆ ಒಳಪಡಿಸಬೇಡಿ. ಉಚಿತ ಖಚಿತಗಳ ಗ್ಯಾರಂಟಿ ಭಾಗ್ಯ ಕೊಡಲೇಬೇಡಿ. ಉಚಿತ ಖಚಿತ
ಗೆಳತಿ, ನಿನ್ನ ದಂತಪಂಕ್ತಿಗಳು ದಾಳಿಂಬೆ ಕಾಳಿನಂತಹುದಲ್ಲ, ಏಕೆಂದರೆ ಅವು ಕೊಳೆತು ನಾಶವಾಗುವುದಿಲ್ಲ. ಗೆಳತಿ, ನಿನ್ನ ನಯನಗಳು ವಿದ್ಯುತ್ ದೀಪಗಳಲ್ಲ, ಏಕೆಂದರೆ ಅವು ವಿದ್ಯುತ್ ಕಡಿತಗೊಂಡಾಗ ಆರುವುದಿಲ್ಲ. ಗೆಳತಿ, ನಿನ್ನ ಹುಬ್ಬುಗಳು ಬೇವಿನ ಹೆಸರಲ್ಲ, ಏಕೆಂದರೆ ಅವು ಒಣಗಿ ಹೋಗುವುದಿಲ್ಲ. ಗೆಳತಿ, ನಿನ್ನ ರೂಪ ಲಾವಣ್ಯ ಯಾವುದಕ್ಕೂ ಸರಿಸಾಟಿ ಇಲ್ಲ. ನಿನ್ನ ವರ್ಣನೆ ಬರೆಯಲು ಯಾವ ಕವಿಗೂ ಸಾಧ್ಯವಿಲ್ಲ. ಗೆಳತಿ, ಓ ಗೆಳತಿ. ಧನ್ಯವಾದಗಳು. ಕವಿತೆಯ ಶೀರ್ಷಿಕೆ ಅನಂತ ಯಾತ್ರೆ. ನೆನಪಿಡದ ಅದೆಷ್ಟೋ ಮುಂಜಾವುಗಳು ಬೆಳಕಿನಲ್ಲಿ ಬೆರಗಾಗಿ ಹೋಗಿವೆ. ನೆನಪಿಡದ ಅದೆಷ್ಟೋ ಮುಂಜಾವುಗಳು ಬೆಳಕಿನಲ್ಲಿ ಬೆರಗಾಗಿ ಹೋಗಿವೆ. ಹರುಷ ಹುಕ್ಕುವ ಹಸಿದ ನಾಳೆಗೆ ಅಸಂಖ್ಯಾತ ರೇಖಾಚಿತ್ರಗಳು. ಹರುಷ ಹುಕ್ಕುವ ಹಸಿದ ನಾಳೆಗೆ ಅಸಂಖ್ಯಾತ ರೇಖಾಚಿತ್ರಗಳು. ಒಳಹೊಕ್ಕು ನೋಡಿದರೆ ನನ್ನ ಗುರುತೆ ನನಗಿಲ್ಲ, ಮಾಂಸ ರಕ್ತ ಎಲುಬಿನ ಹೊದಿಕೆ. ಒಳಹೊಕ್ಕು ನೋಡಿದರೆ ನನ್ನ ಗುರುತೆ ನನಗಿಲ್ಲ, ಮಾಂಸ ರಕ್ತ ಎಲುಬಿನ ಹೊದಿಕೆ. ಅಲೆಮಾರಿಯಾಗಿ ಅಲೆಯುತ್ತಿರುವ ಮನಸ್ಸು ನೆನಪಿಸಲು ಮೆದುಳೆಂಬ ನಾವಿಕ. ಅಲೆಮಾರಿಯಾಗಿ ಅಲೆಯುತ್ತಿರುವ ಮನಸ್ಸು ನೆನಪಿಸಲು ಮೆದುಳೆಂಬ ನಾವಿಕ. ಬದುಕಿನ ಬಹುದೂರಿಗೆ ಸಾಕ್ಷಿ ಏನಿದೆ? ಎಲ್ಲ ಅಸ್ತವ್ಯಸ್ತ ನಿಟ್ಟುಸಿರ ಪಯಣ. ಬದುಕಿನ ಬಹುದೂರಿಗೆ ಸಾಕ್ಷಿ ಏನಿದೆ? ಎಲ್ಲ ಅಸ್ತವ್ಯಸ್ತ ನಿಟ್ಟುಸಿರ ಪಯಣ. ರಂಗಸ್ಥಳದ ಕ್ಷಿತಿಜದಲ್ಲಿ ಎಲ್ಲವೂ ನೆನಪುಗಳ ಯಾತ್ರೆ ಇಲ್ಲಿ. ರಂಗಸ್ಥಳದ ಕ್ಷಿತಿಜದಲ್ಲಿ ಎಲ್ಲವೂ ನೆನಪುಗಳ ಯಾತ್ರೆ ಇಲ್ಲಿ. ದಿನದ ಬದುಕಿನ ಪ್ರವಾಹ ಕೊನೆಗೊಳ್ಳಲೇಬೇಕು, ನೀರು ಹರಿಬಲ್ಲಿ. ದಿನದ ಬದುಕಿನ ಪ್ರವಾಹ ಕೊನೆಗೊಳ್ಳಲೇಬೇಕು, ನೀರು ಹರಿಬಲ್ಲಿ. ನಿರಾತಂಕದ ಪ್ರಕೃತಿಯ ಮಡಿಲಿಗೆ ಹರಿದು ಬಂದಿವೆ ಶತಮಾನದ ಹೆಜ್ಜೆಗಳು. ನಿರಾತಂಕದ ಪ್ರಕೃತಿಯ ಮಡಿಲಿಗೆ ಹರಿದು ಬಂದಿವೆ ಶತಮಾನದ ಹೆಜ್ಜೆಗಳು. ಎತ್ತರದ ಆಕಾಶಕ್ಕೆಂದೂ ವಿಷಾದವಿಲ್ಲ, ಎಲ್ಲವೂ ಸೆಣಸುತ್ತಲೇ ಇವೆ. ಎತ್ತರದ ಆಕಾಶಕ್ಕೆಂದೂ ವಿಷಾದವಿಲ್ಲ, ಎಲ್ಲವೂ ಸೆಣಸುತ್ತಲೇ ಇವೆ. ಹುಟ್ಟಿಗಿಲ್ಲಿ ಹಲವು ನಾಮರೂಪಗಳು, ಸಾವಿಗಾದರೆ ಘೋರ ಅನಾಮಧೇಯ. ಹುಟ್ಟಿಗಿಲ್ಲಿ ನಾನಾ ರೂಪಗಳು, ಸಾವಿಗಾದರೆ ಘೋರ ಅನಾಮಧೇಯ. ಅನಗತ್ಯ ಕಾವಲುಗಾರ ಬೆಳಗಿನ ಈ ಸೂರ್ಯ, ರಾತ್ರಿಯ ಆ ಚಂದಿರ. ಅನಗತ್ಯ ಕಾವಲುಗಾರ ಬೆಳಗಿನ ಈ ಸೂರ್ಯ, ರಾತ್ರಿಯ ಆ ಚಂದಿರ. ಇನ್ನು ಬೇರುಗಳು ಬೆಳೆಯಬೇಕಿದೆ, ಇದು ಅನಂತ ಯಾತ್ರೆಯ ಪಯಣ. ಇನ್ನು ಬೇರುಗಳು ಬೆಳೆಯಬೇಕಿದೆ, ಇದು ಅನಂತ ಯಾತ್ರೆಯ ಪಯಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಮಳೆಯ ಹನಿಯ ಸಿಂಚನ, ಭೂಮಿಯ ಪ್ರೀತಿಯ ಸ್ಪಂದನ. ಮಳೆಯ ಕಂಕನು ವರುಣ, ಪ್ರಕೃತಿ ಸೊಬಗು ಹೂರಣ. ಪ್ರಕೃತಿ ಸೊಬಗು ಹೂರಣ. ಧರಣಿ ತಂಪನು ಹೊಂದಿತು, ಧರಣಿ ತಂಪನು ಹೊಂದಿತು, ರೈತನ ಅಳಲು ನೀಗಿತು. ದವಸ ಧಾನ್ಯವು ಉಕ್ಕಿತು, ದವಸ ಧಾನ್ಯವು ಉಕ್ಕಿತು. ಜನರ ಹಸಿವು ಇಂಗಿತು, ಜನರ ಹಸಿವು ಇಂಗಿತು. ಭೂಮಿಯ ಸಿರಿಯು ಹೆಚ್ಚಾಯಿತು, ಭೂಮಿಯ ಸಿರಿಯು ಹೆಚ್ಚಾಯಿತು. ಬಡವ ಬಲ್ಲಿದ ಇಲ್ವಾಯ್ತು, ಬಡವ ಬಲ್ಲಿದ ಇಲ್ವಾಯ್ತು. ಮೋಸದ ಆಟ ನಿಂತಾಯ್ತು, ಮೋಸದ ಆಟ ನಿಂತಾಯ್ತು. ಮಳೆಯ ತತ್ವ ಗೊತ್ತಾಯ್ತು, ಮಳೆಯ ತತ್ವ ಗೊತ್ತಾಯ್ತು. ಧರೆಯ ಜನರ ಸಂತಸ, ಬದುಕು ನಿತ್ಯ ಸಂತೋಷ. ಧರೆಯ ಜನರ ಸಂತಸ, ಬದುಕು ನಿತ್ಯ ಸಂತೋಷ. ಒಡಲು ಹೊರೆವ ಸಾಹಸ, ಇನ್ನಿಲ್ಲ ಕಷ್ಟದ ಸಹವಾಸ. ಒಡಲು ಹೊರೆವ ಸಾಹಸ, ಇನ್ನಿಲ್ಲ ಕಷ್ಟದ ಸಹವಾಸ. ಅವಕಾಶಕ್ಕಾಗಿ ಧನ್ಯವಾದಗಳು. ಆಂಗ್ಲನ ಎದೆ ಸೀಳಿ ಎರಡಾಯಿತು. ಹೇರಿದ ಡಾಕ್ಟ್ರಿನ್ ಆಫ್ ಲ್ಯಾಬ್ಸ್ ಮುರಿಯಬೇಕಿದೆ, ಹೇರಿದ ಡಾಕ್ಟ್ರಿನ್ ಆಫ್ ಲ್ಯಾಬ್ಸ್ ಮುರಿಯಬೇಕಿದೆ. ತಾಯಿ ಚೆನ್ನಮ್ಮಳಿಗೆ ಕಿತ್ತೂರಿಗೆ ಜಯವಾಗಿಸಿದರೆ, ತಾಯಿ ಚೆನ್ನಮ್ಮಳಿಗೆ ಕಿತ್ತೂರಿಗೆ ಜಯವಾಗಿಸಿದರೆ ಈ ಸೇನಾನಿ ಪಟ್ಟ
ನನಗಿದ್ದು ಫಲವೇನು? ಈ ಸೇನಾನಿ ಪಟ್ಟ ನನಗಿದ್ದು ಫಲವೇನು? ಸಾಯಿ ಮಗನ ಕೊಚ್ಚಿದನು ರಾಯಣ್ಣ ಇನ್ನೊಬ್ಬನನ್ನು. ಹೇ ಬಿಚ್ಚುಗತ್ತಿ ಚೆಂಬಸು ಹಾಕು ಕತ್ತರಿಸು, ಹೇ ಬಿಚ್ಚುಗತ್ತಿ ಚೆಂಬಸು ಹಾಕು ಕತ್ತರಿಸು, ಓಡಿಸು ಬಿಳಿ ಕಪಿಗಳನ್ನು, ಉದುರಿಸಿದನು ಇನ್ನೊಂದು ತಲೆ. ಆದರೂ ಅದು ಹೇಗೋ ಸೋಲು ಸೆರೆಮನೆ. ತಲೆ ಮರೆಸಿಕೊಂಡು ಕಟ್ಟಿದರು ಗುಂಪು ಚೆಂಬಸು ರಾಯ ಹೆಗಲು. ತಲೆ ಮರೆಸಿಕೊಂಡು ಕಟ್ಟಿದರು ಗುಂಪು ಚೆಂಬಸು ರಾಯ ಹೆಗಲು. ಹೆಣೆದರು ಗೆರಿಲ್ಲಾ ತಂತ್ರ ಮಾಡಿ ಸಂಚು, ಹೆಣೆದರು ಗೆರಿಲ್ಲಾ ತಂತ್ರ ಮಾಡಿ ಸಂಚು. ಇರುವ ಬಹುಪಾಲು ಭೂಮಿ ಕೈತಪ್ಪಿ ದುರಾಡಳಿತ ಭಾರೀ ತೆರಿಗೆಗೆ ಸೋತು ಹೋಗಿತ್ತು ಜನಜೀವ. ಇರುವ ಬಹುಪಾಲು ಭೂಮಿ ಕೈತಪ್ಪಿ ದುರಾಡಳಿತ ಭಾರೀ ತೆರಿಗೆಗೆ ಸೋತು ಹೋಗಿತ್ತು ಜನಜೀವ. ತೆರಿಗೆ ಪಡೆದ ಕೂಡಿಟ್ಟ ಖಜಾನೆಗಳ ಮರುಪಡೆಯಬೇಕಿದೆ. ತೆರಿಗೆ ಪಡೆದು ಕೂಡಿಟ್ಟ ಖಜಾನೆಗಳ ಮರುಪಡೆಯಬೇಕಿದೆ. ದಂಗೆಗದನೆ ವ್ಯಯವಾಗಿಸಿ ವೈರಿಸಲ್ಲಡಗಿಸಬೇಕಿದೆ. ದಂಗೆಗದನೆ ವ್ಯಯವಾಗಿಸಿ ವೈರಿಸಲ್ಲಡಗಿಸಬೇಕಿದೆ. ಕೋಪ ರಕ್ತ ಕಣ್ಣಲ್ಲಿ ಚಿಮ್ಮಿತು. ನಡೆಯಿತು ದಾಳಿ ಲೂಟಿ ನಡುಗಿತು ಆಂಗ್ಲ. ನಡೆಯಿತು ದಾಳಿ ಲೂಟಿ ನಡುಗಿತು ಆಂಗ್ಲ. ಇರಿಸಿ ಹದ್ದಿನ ಕಣ್ಣು ಹೊಂಚು ಹಾಕಿತು ಆಂಗ್ಲ ಪಡೆ. ಇರಿಸಿ ಹದ್ದಿನ ಕಣ್ಣು ಹೊಂಚು ಹಾಕಿತು ಆಂಗ್ಲ ಪಡೆ. ಹಿಡಿತಕ್ಕೆ ಪಡೆವ ದಾರಿ ಹೆಣೆಯಿತು. ಹಿಡಿತಕ್ಕೆ ಪಡೆವ ದಾರಿ ಹೆಣೆಯಿತು. ಒಡ್ಡಿದ ಆಮಿಷಕ್ಕೆ ಬಲಿ ಚಿಕ್ಕಪ್ಪ ಲಕ್ಷ್ಮಣ. ಒಡ್ಡಿದ ಆಮಿಷಕ್ಕೆ ಬಲಿ ಚಿಕ್ಕಪ್ಪ ಲಕ್ಷ್ಮಣ. ಕೈಯ ಖಡ್ಗ ಪಡೆದರೆ ಮಾಡುವನಿನ್ನೇನು? ಕೈಯ ಖಡ್ಗ ಪಡೆದರೆ ಮಾಡುವನಿನ್ನೇನು? ಭೋಜನಕ್ಕೆ ಜಳಕದ ನೆಪ ಮಾಡಿ ಕಿತ್ತುಕೊಂಡನದನು. ಭೋಜನಕ್ಕೆ ಜಳಕದ ನೆಪ ಮಾಡಿ ಕಿತ್ತುಕೊಂಡನದನು ಮಾಡಿಸಿದನು ಸೆರೆ. ನಂದಗಡದ ಮಧ್ಯ ಸೇರಿಸಿ ಜನರ ನೀಡಿತು ಗಲ್ಲು ಶಿಕ್ಷೆ. ನಂದಗಡದ ಮಧ್ಯೆ ಸೇರಿಸಿ ಜನರ ನೀಡಿತು ಗಲ್ಲು ಶಿಕ್ಷೆ. ಗೆಳೆಯರೊಡಗೂಡಿ ಗೆಳೆಯರೊಡಗೂಡಿ ನಗು ನಗುತ್ತಾ ತಾಯಿ ಭಾರತಿಗಾಗಿ ಕೊಟ್ಟ ಕುತ್ತಿಗೆಯ ಕುಣಿಕೆಗೆ ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಅವಕಾಶಕ್ಕಾಗಿ ಧನ್ಯವಾದ. ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಕವಿಮನಗಳಿಗೂ ನನ್ನ ವಂದನೆಗಳು. ಎಲ್ಲರಿಗೂ ಮೊನ್ನೆ ತಾನೇ ನಡೆದ ಗಣರಾಜ್ಯೋತ್ಸವದ ಶುಭಾಶಯಗಳು. ಅದರಿಂದಾಗಿ ಒಂದು ಕವನ ರಚಿಸಿರುವೆ, ಭಾರತದ ಹಿರಿಮೆ. ನಮ್ಮ ದೇಶ ಭಾರತ ತಂದಿರುವುದು ಹಿರಿಮೆ, ನೀಡಿದೆ ನಮ್ಮೆಲ್ಲರಿಗಿಂದು ಸ್ವಾತಂತ್ರ್ಯದ ಹೆಮ್ಮೆ. ನಮ್ಮ ದೇಶ ಭಾರತ ತಂದಿರುವುದು ಹಿರಿಮೆ, ನೀಡಿದೆ ನಮ್ಮೆಲ್ಲರಿಗಿಂದು ಸ್ವಾತಂತ್ರ್ಯದ ಹೆಮ್ಮೆ. ಸಂಸ್ಕೃತಿ ಸಹಧರ್ಮ ನೀತಿಯ ಸಮಾನತೆ ಸಾರುತ್ತಿದೆ ಸಂವಿಧಾನದಿ ಪ್ರಜಾಪ್ರಭುತ್ವತೆ. ಸಂಸ್ಕೃತಿ ಸಹಧರ್ಮ ನೀತಿಯ ಸಮಾನತೆ ಸಾರುತ್ತಿದೆ ಸಂವಿಧಾನದಿ ಪ್ರಜಾಪ್ರಭುತ್ವತೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳು ಸಂವಿಧಾನದ ಪ್ರಮುಖವಾದ ತತ್ವಗಳು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳು ಸಂವಿಧಾನದ ಪ್ರಮುಖವಾದ ತತ್ವಗಳು. ನಮ್ಮೆಲ್ಲರ ಸಮಾನತೆಯ ಶಿಕ್ಷಣ ನೀತಿಯು ಪ್ರೇರಕವಾಗಿದೆ ಸಂವಿಧಾನದ ಸಂಹಿತೆಯು. ನಮ್ಮೆಲ್ಲರ ಸಮಾನತೆಯ ಶಿಕ್ಷಣ ನೀತಿಯು ಪ್ರೇರಕವಾಗಿದೆ ಸಂವಿಧಾನದ ಸಂಹಿತೆಯು. ನಮ್ಮ ಮೂಲಭೂತ ಹಕ್ಕುಗಳ ಸೌಕರ್ಯ ದೇಶದ ಸಂಪನ್ಮೂಲಗಳ ರಕ್ಷಿಸುವ ಕೈಂಕರ್ಯ. ನಮ್ಮ ಮೂಲಭೂತ ಹಕ್ಕುಗಳ ಸೌಕರ್ಯ ದೇಶದ ಸಂಪನ್ಮೂಲಗಳ ರಕ್ಷಿಸುವ ಕೈಂಕರ್ಯ. ರಾಷ್ಟ್ರಧ್ವಜಕ್ಕೆ ತಲೆ ಎತ್ತಿ ನಮಿಸೋಣ, ರಾಷ್ಟ್ರಗೀತೆಯ ಹಾಡಿ ಗೌರವಿಸೋಣ. ರಾಷ್ಟ್ರಧ್ವಜಕ್ಕೆ ತಲೆ ಎತ್ತಿ ನಮಿಸೋಣ, ರಾಷ್ಟ್ರಗೀತೆಯ ಹಾಡಿ ಗೌರವಿಸೋಣ. ಸ್ವಾತಂತ್ರ್ಯ ಧರ್ಮ ಸಂಸ್ಕೃತಿ ಸಮಾನತೆಗಳು ಆಗಿಯೂ ನಮ್ಮ ಮೂಲಭೂತ ಹಕ್ಕುಗಳು. ಸ್ವಾತಂತ್ರ್ಯ ಧರ್ಮ ಸಂಸ್ಕೃತಿ ಸಮಾನತೆಗಳು ಆಗಿಯೂ
ಈ ಸೌಕರ್ಯಗಳಿಗೆ ಶ್ರಮಿಸಿದವರಿಗೆ ತಲೆಬಾಗಿ ಗೌರವಿಸೋಣ ಆ ಮಹಾಶಯರಿಗೆ. ನಮ್ಮ ಈ ಸೌಕರ್ಯಗಳಿಗೆ ಶ್ರಮಿಸಿದವರಿಗೆ ತಲೆಬಾಗಿ ಗೌರವಿಸೋಣ ಆ ಮಹಾಶಯರಿಗೆ. ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಸಂವಿಧಾನ ರಚನೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸರ್ಕಾರದ ಮನ್ನಣೆ. ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಸಂವಿಧಾನ ರಚನೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸರ್ಕಾರದ ಮನ್ನಣೆ. ಗಣ್ಯರ ಶ್ರಮದಿಂದಾಯಿತು ಐತಿಹಾಸಿಕ ದಿನ ಗಣರಾಜ್ಯೋತ್ಸವವೆಂಬ ಸಂತಸದ ಸುದಿನ. ಗಣ್ಯರ ಶ್ರಮದಿಂದಾಯಿತು ಐತಿಹಾಸಿಕ ದಿನ ಗಣರಾಜ್ಯೋತ್ಸವವೆಂಬ ಸಂತಸದ ಸುದಿನ. ಅವಕಾಶಕ್ಕಾಗಿ ಧನ್ಯವಾದಗಳು. ಇಲ್ಲಿ ನಡೆಯುತ್ತಿದೆ ಕನ್ನಡ ಕಂದರ ಶಿಬಿರ. ಇಲ್ಲಿ ನಡೆಯುತ್ತಿದೆ ಕನ್ನಡ ಕಂದರ ಶಿಬಿರ. ಎಲ್ಲರಿಗಾಗಿ ನಡೆಯುವುದು ಜ್ಞಾನದ ಧರ್ಮದ ಶಿಬಿರ. ಎಲ್ಲರಿಗಾಗಿ ನಡೆಯುವುದು ಜ್ಞಾನದ ಧರ್ಮದ ಶಿಬಿರ. ಎಲ್ಲರೊಂದಾಗುವ ಕನ್ನಡ ಸಾಹಿತ್ಯ ಶಿಬಿರ. ಬಲ್ಲಿದರ ಕೋವಿದರ ಕವಿಗಳ ಶಿಬಿರ. ಎಲ್ಲರೊಳು ಕನ್ನಡದ ಜ್ಯೋತಿ. ಎಲ್ಲರೊಳು ಬೆಳಗಲಿ ಕನ್ನಡದ ಜ್ಯೋತಿ. ಬಲ್ಲವರು ಋಷಿಗಳು ಬೆಳಗಿಸಿದರು ಧರ್ಮಜ್ಯೋತಿ. ಬಲ್ಲವರು ಋಷಿಗಳು ಬೆಳಗಿಸಿದರು ಧರ್ಮಜ್ಯೋತಿ. ವಿಶ್ವದೆಲ್ಲೆಡೆ ಬೆಳಗಲಿ ಕನ್ನಡಿಗರು ಧರ್ಮಜ್ಯೋತಿ. ವಿಶ್ವದೆಲ್ಲೆಡೆ ಬೆಳಗಲಿ ಕನ್ನಡಿಗರು ಧರ್ಮಜ್ಯೋತಿ. ವಿಶ್ವ ಹೃದಯದಲ್ಲಿ ಬೆಳಗಲಿ ಕನ್ನಡದ ದಿವ್ಯ ಜ್ಯೋತಿ. ನಮ್ಮ ಕನ್ನಡ ಕವಿಗಳ ಮೃದುವಚನ, ನಮ್ಮ ಕನ್ನಡ ಕವಿಗಳ ಮೃದುವಚನ ಧರ್ಮದ ಮೌಲ್ಯವ ಸಾರಿದ ಹಿತವಚನ. ನಮ್ಮ ಕನ್ನಡ ಕವಿಗಳ ಮೃದುವಚನ ಧರ್ಮದ ಮೌಲ್ಯವ ಸಾರಿದ ಹಿತವಚನ. ಸಾಮಾನ್ಯರಿಗಾಯಿತು ಸಿಂಚನ, ಸಾಮಾನ್ಯರಿಗಾಯಿತು ಸಿಂಚನ, ಬ್ರಹ್ಮನ ಮಕ್ಕಳಿಗಾಯಿತು ಪಾವನ. ಧನ್ಯವಾದಗಳು.